ನಮಸ್ಕಾರ ಗುರು, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಓದ್ ವಿಡಿಯೋದಲ್ಲಿ ಜಾವಾನ ಫಸ್ಟ್ ಸರ್ವಿಸ್ ಮತ್ತೆ ಸೆಕೆಂಡ್ ಇಂಪ್ರೆಷನ್ ಹೇಳಿದ್ದೆ. ಇವಾಗ ತಮ್ಮನೇಲಿ ನೋಡಿರ್ತೀರಾ, ಈ ರಾಯಲ್ ಎನ್ಫೀಲ್ಡ್ ಸರ್ವಿಸ್ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಒಂದು 3 ದಿನ ಆಯ್ತು ಸ್ಟಾಕ್ ಎಕ್ಸಾಸ್ಟ್ ಹಾಕ್ಸಿ. ಇಲ್ಲೊಂಚೂರು ಲೀಕೇಜ್ ಇದೆ, ಇಲ್ಲಿ ಓಪನ್ ಆಗಿರೋದು ನಿಮ್ಗೆ ಕಾಣಿಸ್ತಾ ಇರ್ಬೋದೇನೋ. ಅಲ್ಲೊಂಚೂರು ಲೀಕೇಜ್ ಇದೆ, ಅದು ಹೋಗ್ಬಿಟ್ಟು ಗ್ಯಾಸ್ಕೆಟ್ ಏನೋ ಪ್ರಾಬ್ಲಮ್ ಅಂತ ಹೇಳಿದ್ರು. ಸೊ ಅದನ್ನೊಂಚೂರು ಹಾಕ್ಸ್ಕೊಂಡು ಫಿಕ್ಸ್ ಮಾಡಿಸ್ಕೊಂಡು ಹೋಗ್ಬೇಕು. ಓದ್ ವಿಡಿಯೋದಲ್ಲಿ ಸ್ಟಾಕ್ ಎಕ್ಸಾಸ್ಟ್ ಸೌಂಡ್ ಕೇಳಿಸಿದೆ, ಈಗ ಇನ್ನೊಂದ್ಸತಿ ಕೇಳಿಸ್ತೀನಿ ನೋಡಿ. ನಾರ್ಮಲ್ ಸ್ವೀಟ್ ಸೌಂಡು. ಸೊ ಇಲ್ಲಿ ಲೀಕ್ ಆಗ್ತಿರೋದು, ಇಲ್ಲೊಂಚೂರು ಲೀಕ್ ಆಗ್ತಿದೆ, ಇಲ್ಲೊಂಚೂರು ಲೀಕ್ ಆಗ್ತಿದೆ. ಅದು ಫೀಲ್ ಮಾಡೋಕ್ಕಾಗುತ್ತೆ, ನಿಮ್ಗೆ ನೋಡೋಕ್ಕಾಗಲ್ಲ. ಸೊ ಅದಕ್ಕೆ ಇವಾಗ ಹೋಗ್ಬಿಟ್ಟು ಅದೊಂಚೂರು ಚೆಕ್ ಮಾಡಿಸ್ಕೊಂಡು ಮನೆಗೆ ಹೋಗೋಣ. ಈಗ ಇನ್ನೊಂದು ಫನ್ನಿ ಥಿಂಗ್ ತೋರಿಸ್ತೀನಿ ಬನ್ನಿ. ಸಿಂಗಲ್ ಸೀಟಲ್ಲಿ ಹೆಂಗೆ ಡಬಲ್ ಐತಾರೆ ಅಂತ. ಹೋಗಿಬ್ರು ಮುಂದೆ. ಎಮರ್ಜೆನ್ಸಿ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ, ಈ ಥರ ಮಾಡಬೇಕಾಯ್ತದೆ ನೋಡಿ. ಇಲ್ಲಿ ಸಿಂಗಲ್ ಸೀಟಲ್ಲಿ ಡಬಲ್ಸ್ ಹೋಯ್ತವ್ರೆ ಇಲ್ಲಿ. ಎಲ್ಲ ನೋಡ್ಕೊಯ್ತಾರೆ ಇವಾಗ ನೋಡಿ. ಇಲ್ಲಿ ಸಿಂಗಲ್ ಸೀಟಲ್ಲಿ ಡಬಲ್ಸ್ ಹೋಗ್ತಾವ್ರ ಗುರು. ಸ್ಟಾಕ್ ಎಕ್ಸಾಸ್ಟ್ ಬಗ್ಗೆ ಮಾತಾಡೋಣ. ಸೊ ಆ್ಯಕ್ಚುಲಿ ಫಸ್ಟು ಫುಲ್ ಫ್ರೀ ಫ್ಲೋ ಇತ್ತು ಗುರು, ಸಿಕ್ಕಾಬಟ್ಟೆ ಸೌಂಡ್ ಇತ್ತು ಗಾಡಿದು. ಈ ಗಾಡಿ ಓಡಿಸಿದ್ರೆ ಸೌಂಡೇ ಇಲ್ಲ. ಬಟ್ ಪ್ಲಸ್ ಪಾಯಿಂಟ್ ಏನು ಅಂತ ನಾನು ಹೇಳ್ತೀನಿ, ಪ್ಲಸ್ ಪಾಯಿಂಟ್ ಕೂಡ ಇದೆ. ಸೊ ನೀವು ರೀಸೆಂಟಾಗಿ ನಾನು ವೀಡಿಯೋಸ್ ನೋಡಿದ್ರೆ ಬಂಡೀಪುರ್ಗೆ ಹೋಗಿದ್ದೆ. ಬಂಡೀಪುರಲ್ಲಿ ಆ್ಯಕ್ಚುಲಿ ಒಂದು ಎಕ್ಸ್ಪೆರಿಮೆಂಟ್ ಕೂಡ ಮಾಡಿದ್ದೆ ನನ್ನ ಗಾಡಿ ಮೇಲೆ. ಏನಂದರೆ, ನಾನು ಬಂಡೀಪುರ್ ರೈಡಲ್ಲಿ ಯಾವುದೇ ಪಾಯಿಂಟಲ್ಲೂ 100 ಕೂಡ ಓಡಿಸಿಲ್ಲ ನಾನು. ಫುಲ್ಲು ಮಂಡ್ಯದಿಂದ ಬಂಡೀಪುರಿಂದ ಬಂದಿದ್ದೀನಿ. 100 ನಾನು ಟಚ್ ಮಾಡಿದ, 80, 70, 90 ಇಷ್ಟರಲ್ಲೇ ಹೋಗಿದೆ. ಬಟ್ ನನ್ನ ಗಾಡಿ ಸರ್ಪ್ರೈಸಿಂಗ್ಲಿ ಏನಂದರೆ 34 ಮೈಲೇಜ್ ಕೊಟ್ಟಿತ್ತು. ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು 15 ಲೀಟ್ರು. ಅದರಲ್ಲಿ 5 ಲೀಟ್ರು ನಿಮಗೆ ರಿಸರ್ವ್ಗೆ ಬರುತ್ತೆ. 10 ಲೀಟ್ರ್ ಖರ್ಚಾಗಿತ್ತು 334 ಕಿಲೋಮೀಟ್ರ್ ಓಡಿಸೋಕ್ಕೆ. ಅಲ್ಲಿಗೆ ಆ್ಯಾವ್ರೇಜ್ ಬಂದ್ಬಿಟ್ಟು ನಂದು 34 ಕಿಲೋಮೀಟ್ರ್ ಮೈಲೇಜ್ ಸಿಕ್ಕಿತ್ತು. ಓಕೆ, ಅದೇ ಒಂದು ಖುಷಿ ವಿಚಾರ ಅಂದ್ಕೊಂಡು ಇದು. ಬಟ್ ಏನೋ ಸಿಚುವೇಷನಿಂದ ಮತ್ತೆ 3 ದಿನ ಆದಮೇಲೆ ಮತ್ತೆ ನಂಜನಗೂಡಿಗೆ ಹೋಗಬೇಕಿತ್ತು. ನಾನು ನಂಜನಗೂಡಿಗೆ ಹೋಗುವಾಗ ಆಲ್ರೆಡಿ ನಾನು ಗಾಡಿ ಸ್ಟಾಕ್ ಮಾಡಿಸ್ಬಿಟ್ಟಿದ್ದೆ. ಸೊ ಗಾಡಿ ಸ್ಟಾಕ್ ಮಾಡಿಸ್ಬಿಟ್ಟಿದ್ನಲ್ಲ, ಈ ಸತಿ ಇನ್ನೊಂದು ಸತಿ ಚೆಕ್ ಮಾಡೋಣ ಅಂದ್ಬಿಟ್ಟು ಈ ಸತಿ 60 ಮೇಲೆ ಹೋಗಿರಲಿಲ್ಲ ಗುರು. ಈ ಸತಿ ನಿಜ ಹೇಳ್ತಾ 60 ಮೇಲೆ ಹೋಗಿರಲಿಲ್ಲ ಗಾಡಿ. 60ಲೇ ಕಂಪ್ಲೀಟ್ ಕ್ರೂಸ್ ಮಾಡ್ಕೊಂಡು ಹೋಗಿದ್ದೆ. ನಂಬಲ್ಲ ನೀವು, 38-39 ಕಿಲೋಮೀಟ್ರ್ ಮೈಲೇಜ್ ಕೊಟ್ಟಿದ್ದೆ ನನ್ನ ಗಾಡಿ. ನಾನಂತೂ ಡಿಸೈಡ್ ಮಾಡಿಬಿಟ್ಟೆ, ಬೇಡ ಯಾವ ಎಕ್ಸಾಸ್ಟುವೆ. 1 ಲೀಟ್ರ್ ಹಾಕ್ಬಿಟ್ಟು ಓಡಿಸಿದ್ರೆ ಇವಾಗ ರಿಸರ್ವಲ್ಲಿ, ಈಗ ನೋಡಿ ರಿಸರ್ವಲ್ಲಿ 9.8 ಕಿಲೋಮೀಟ್ರ್ ಓಡಿದೆ. ಟ್ರಿಪ್ಪೇನ ಮಾಡಿದ್ದೆ ನಾನು ಅವಾಗ. ಆ್ಯಕ್ಚುಲಿ ಟ್ರಿಪ್ಪೇನ 0 ಮಾಡಿದ್ದೆ 1 ಲೀಟ್ರ್ ಹಾಕ್ಸುವಾಗ. ಈಗ 48.9 ಕಿಲೋಮೀಟ್ರ್ ಓಡಿದೆ. ಇಲ್ಲೂ ನೋಡ್ಬೋದು, ನೀಡಲ್ಲೂ ಅಷ್ಟೇ ಇನ್ನೇನು ರೆಡ್ ಲೈನಿಗೆ ಬರೋ ಥರ ಇದೆ. ಹಂಗಂದರೆ ಇವಾಗ ಆ್ಯಕ್ಚುಲಿ ಅದು ರಿಸರ್ವ್ಗೆ ಬಂದಿರೋದು ಈಗ ಒಂದು 8-9 ಕಿಲೋಮೀಟ್ರ್ ಹಿಂದೆ. ಅದೇನು ಮ್ಯಾಜಿಕೋ ಗೊತ್ತಿಲ್ಲಪ್ಪ ನಿಜವಾಗ್ಲೂ. ಫಸ್ಟು ನಾನು ಹೆಂಗೆ ಅಂದರೆ, 1000 ಕಿಲೋಮೀಟ್ರ್ ಒಳಗಡೆ 16 ಕೊಡ್ತಿತ್ತು, 16, 14, 16, 16, 18 ಅಂತ. ಆಮೇಲೆ 1000 ಆದ ತಕ್ಷಣ ಆಟೋಮೆಟಿಕ್ಕಾಗಿ 30 ಕೊಡ್ತು. ಆಟೋಮೆಟಿಕ್ಕಾಗಿ 30, 31 ಹಿಂಗೆ ಕೊಡ್ತು. ಆಮೇಲೆ ಎಕ್ಸಾಸ್ಟ್ ಹಾಕ್ಸಿದ್ಮೇಲೆ ಎಕ್ಸಾಕ್ಟಾಗಿ 30 ಕೊಡ್ತಿತ್ತು. 30 ಮೇಲೂ ಇಲ್ಲ ಕೆಳಗಡೆನೂ ಇಲ್ಲ ಅನ್ನೋ ಕೊಡ್ತಿತ್ತು. ಆಮೇಲೆ ಎಕ್ಸಾಸ್ಟಲ್ಲೂ ನಾವೇನಾದರೂ 80-90 ಮೇಂಟೈನ್ ಮಾಡಿದ್ರೆ ಎಕ್ಸಾಸ್ಟ್ ಹಾಕೇನೆ 34 ಕಿಲೋಮೀಟ್ರ್ ಮೈಲೇಜ್ ಕೊಟ್ಟಿದೆ ಲಾಂಗ್ ರೈಡು ಫುಲ್ ಟ್ಯಾಂಕ್ ಹಾಕ್ಸಿದಾಗ. ಈಗ ಸ್ಟಾಕ್ ಎಕ್ಸಾಸ್ಟ್ ಹಾಕ್ಸಿ ನೋಡಿದ್ರೆ 60 ಮೇಂಟೈನ್ ಮಾಡಿದ್ರೆ ಮತ್ತು 3000 RPM ಕೆಳಗಡೆ ಮೇಂಟೈನ್ ಮಾಡಿದ್ರೆ 38-39 ಮೈಲೇಜ್ ಕೊಡ್ತಿದೆ. ಅದು ಆ್ಯಕ್ಚುಲಿ 1 ಲೀಟ್ರಿಗೆ. ನಾವು ಇನ್ ಕೇಸ್ ಏನಾದ್ರು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಇಷ್ಟರಲ್ಲಿ ಮೇಂಟೈನ್ ಮಾಡಿದ್ರೆ ಗಾಡಿನ 100% 40, 41, 42 ಎಲ್ಲ ಆರಾಮಾಗಿ ಟಚ್ ಆಗುತ್ತೆ ನನ್ನ ಗಾಡಿ. ಎಕ್ಸಾಸ್ಟ್ನ ರಿಮೂವ್ ಮಾಡಿಸಿದ್ದು ಏನು ನಂಗೆ ಮೈಲೇಜ್ ಜಾಸ್ತಿ ಬೇಕು ಅಂತಲ್ಲ. ಏನಕ್ಕೆ ಅಂದರೆ, ಇವಾಗ ಬಂಡೀಪುರ್ಗೆ ಹೋಗೋಗ್ಲೇ ಅದು ಗೊತ್ತಾಗಿದ್ದು. ಅಲ್ಲೆಲ್ಲ ಒಂದಷ್ಟು ಜನ ಹೇಳಿದ್ರು, ಆಚೆ ಬಂದಾಗ ಇಷ್ಟೊಂದು ಸೌಂಡು ಹಾಕಿ ಎಕ್ಸಾಸ್ಟ್ ಎಲ್ಲ ಹಾಕ್ಕೊಂಡು ಗಾಡಿ ಓಡಿಸ್ಬೇಡಿ, ಸುಮ್ಮನೆ ನಿಮಗೂ ಪ್ರಾಬ್ಲಮ್ಮು, ಮತ್ತು ಔಟರ್ ಸಿಟಿಯಿಂದ ಬರ್ತೀರಾ, ಈ ಥರ ಇಲ್ಲಿ ರೂಲ್ಸ್ ಎಲ್ಲ ಬೇರೆ ಇರುತ್ತೆ, ಇಲ್ಲಿ ಒಂಥರ ಸ್ಟ್ರಿಕ್ಟ್ ಇರ್ತಾರೆ ಪೊಲೀಸೆಲ್ಲ, ಈ ಥರ ಓಡಿಸ್ಬೇಡಿ ಅಂತ ಅಲ್ಲಿರೋರು ಹೇಳಿದ್ರು. ಎಷ್ಟೊಂದು ಜನ ಫಾರೆಸ್ಟ್ ಆಫೀಸರ್ಸು. ಅಲ್ಲಿ ನಾನು ರೈಡ್ ಮುಗಿಸ್ಕೊಂಡು ಬರ್ತಿರುವಾಗ ಅವಾಗ ಕ್ಯಾಮ್ರಾ ಆನ್ ಇರಲಿಲ್ಲ. ಅವ್ರು ಹೇಳಿದ್ರು. ಮತ್ತು ಬೇರೆ ಸಿಟಿಗೆ ಹೋಗುವಾಗ ಎಕ್ಸಾಸ್ಟ್ ಹಾಕೊಂಡು ಅಲ್ಲೆಲ್ಲ ಓಡಾಡೋಕ್ಕೆ ಆಗಲ್ಲ. ಅದಕ್ಕೇ ಡಿಸೈಡ್ ಮಾಡಿಬಿಟ್ಟು ಇನ್ ಕೇಸ್ ಫ್ಯೂಚರಲ್ಲಿ, ಇವಾಗಲೇ ಅಲ್ಲ ಇನ್ನೂ ಜಾಸ್ತಿ ಕಿಲೋಮೀಟ್ರ್ ಆದಮೇಲೆ ಬೇಕಾದ್ರೆ ಪವರ್ ರೇಜು ಆ ಥರದ್ದು ಯಾವ್ದಾದ್ರು ಹಾಕ್ಸ್ಕೊಳ್ಳೋಣ. ಸದ್ಯಕ್ಕೆ ಬೇಡ ಅಂದ್ಬಿಟ್ಟು ಸ್ಟಾಕ್ ಎಕ್ಸಾಸ್ಟ್ ಹಾಕ್ಸಿದ್ದೀನಿ. ಏನಂದರೆ ಇವಾಗ ಫುಲ್ ಧೈರ್ಯದಿಂದ ಓಡಾಡ್ಬೋದು ಪೊಲೀಸ್ ಮುಂದೆ ಎಲ್ಲ. ಕಂಪ್ಲೀಟ್ ಲೀಗಲ್ ಗಾಡಿ ಇವಾಗ ಇದು. ಶೋರೂಮಿಂದ ಹೆಂಗೆ ಬಂದೈತೆ ಹಂಗೆ ಐತೆ, ಬರೀ ಒಂದಷ್ಟು ಆ್ಯಡ್ ಆನ್ಸ್ ಇದೆ ಗಾಡಿ ಮೇಲೆ ಅಷ್ಟೇ. ಏನು ಕ್ಲಾಸಿಕ್ಗಳು ಸುರಿಮಳೆ ಹೆಂಗೆ ನಿಂತವೆ. ಹಾಯ್ ಸರ್, ಆರಾಮ ನೀವು? ಏನಿಲ್ಲ,
ಇದು ಎಕ್ಸಾಸ್ಟು ಮಾಮೂಲಿ ಒರಿಜಿನಲ್ ಹಾಕ್ಸ್ದೆ, ಇಲ್ಲೊಂಚೂರು ಲೀಕೇಜ್ ಬರ್ತೈತೆ, ಅದೇನೋ ಗ್ಯಾಸ್ ಕಿಟ್ ತೋರಿಸ್ಬಿಡಿ ಅಂತ ಹೇಳಿದ್ರು. ಹಾಂ ಹಾಂ, ಯಾವಾಗ ಹಾಕ್ತೀರಾ? ಯಾವಾಗ ಬರಲಿ? ಇವಾಗಲೇ ಹಾಕೊಟ್ಬಿಡಿ. ಯಾರೂ ಇಲ್ವಾ? ಯಾವಾಗ ಬರಲಿ ಹಂಗಾರೆ? ಸಂಜೆ ಟೈಮಿಲ್ಲ, ನಾಳೆ ಬೆಳಗ್ಗೆ ಬೇಗ ಬರಲ್ಲ? 10 ಗಂಟೆಗೆ ಬರಲ್ಲ? ಓಕೆ ಸರಿ. ಹಾಂ ತರ್ತೀನಿ ಗಾಡಿನ. ಓಕೆ, ದ ನೆಕ್ಸ್ಟ್ ಡೇ. ಪವರ್ ಮಾತ್ರನಾ? ಆಯ್ತು, ಹಾಕಿ ಅದೇ. ಸ್ಕ್ಯಾನರ್ ಕೊಡಿ. ಸ್ಕ್ಯಾನ್ ಅಂತ ಕೊಡಪ್ಪ. ಸೊ ಏನಕ್ಕೆ ಇದು ಆ್ಯಕ್ಚುಲಿ ನಿಮ್ಗೆ ಗೊತ್ತಿಲ್ಲ ಅಂದರೆ, ನಾನು ಲಾಸ್ಟ್ ಕೇಳ್ಕೊಂಡು ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ ಅಂದು ಹತ್ತತ್ರ ಒಂದು ವಾರ ಆಯಿತು. ಏನಕ್ಕೆ ಅಂದರೆ ಹುಷಾರು ತಪ್ಪಿಟ್ಟೆ, ಮಧ್ಯದಲ್ಲಿ ಹುಷಾರು ತಪ್ಪಿಟ್ಟೆ ನಾನು. ಅದಕ್ಕೆ ಹೋಗಿ ಮಾಡ್ಸೋಕ್ಕೆ ನನಗಾಗಿರಲಿಲ್ಲ. ಇಲ್ಲಪ್ಪ, ಯಾರೂ ಇಲ್ವಾ ಸರ್? ಅದು ಗ್ಯಾಸ್ ಕಿಟ್ ಚೇಂಜ್ ಮಾಡ್ಕೊಡ್ಬೇಕಿತ್ತು. ಗ್ಯಾಸ್ ಕಿಟ್ ಅದು ಹೋದ್ಸತಿ ಸೋಮವಾರ ತೋರಿಸಿದೆ. ಗ್ಯಾಸ್ ಕಿಟ್ ಹೋಗ್ಬಿಟ್ಟಿತ್ತು, ಅದು ಚೇಂಜ್ ಮಾಡ್ಕೊಡ್ಬೇಕಿತ್ತು. ಮಾಮೂಲಿ ಸೈಲೆನ್ಸರ್ ಪೈಪು ಅಲ್ಲಿ ಗ್ಯಾಸ್ ಕಿಟ್ ಬರುತ್ತಲ್ಲ, ಅದು ಹೋದ್ಸತಿ ಬಂದು ತೋರಿಸಿದೆ. ಅದೊಂಚೂರು ಹೋಗಿ ಚೇಂಜ್ ಮಾಡ್ಕೊಡಿ ಅಂತ. ಬಿಲ್ ಆಗ್ತದೆ. ಒಂದು ಅದು ಲೀಕೇಜ್ ಏನಾರು ಐತೆ ಚೆಕ್ ಮಾಡ್ಬಿಡಿ ಅಣ್ಣ. ಹಾಂ, ಹೌದಾ? ಹಾಂ ಹಾಂ, ಹೌದಾ? ಅಲ್ಲೋ ಗೊತ್ತು. ಹೌ ಡು ಯು ಲೈಕ್ ಅವರ್ ಸರ್ವಿಸ್? ಎಕ್ಸಲೆಂಟ್, ವೆರಿ ಗುಡ್, ಗುಡ್, ನಾಟ್ ಗುಡ್. ಓವರ್. ಗೊತ್ತಾಯ್ತು. ತಡಿ. ಎಕ್ಸಲೆಂಟ್ 1 ಸರ್ಕಲ್ಲು, ವೆರಿ ಗುಡ್ 2 ಸರ್ಕಲ್ಲು, ಗುಡ್ಡು 3 ಸರ್ಕಲ್ಲು, 4 ಸರ್ಕಲ್ಲು, ನಾಟ್ ಗುಡ್ಡು ಜಾಸ್ತಿ ಸರ್ಕಲ್ಲು, ಓವರು ಅದಕ್ಕಿಂತ ಜಾಸ್ತಿ ಸರ್ಕಲ್ಲು. ಅಲ್ಲಿ ನೋಡಿದ 1 ಸರ್ಕಲ್ಲು, 2 ಸರ್ಕಲ್ಲು, 3 ಸರ್ಕಲ್ಲು, ಜಾಸ್ತಿ ಸರ್ಕಲ್ಲು, ಅದಕ್ಕಿಂತ ಜಾಸ್ತಿ ಸರ್ಕಲ್ ಹಾಕೋರು. ಅದು ಕಿತ್ತಾಕು ಇಲ್ವಲ್ಲ ಆ ಥರ ಅದು. ಸರಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಒತ್ತಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂಚೂರು ವೀಡಿಯೋಸ್ ಡಿಲೇ ಆಗುತ್ತೆ, ಇನ್ನೊಂದು 15 ದಿವಸ ತನಕ. ಯಾಕಂದರೆ ಎಕ್ಸಾಮ್ಸ್ ನಡೀತಿದೆ ಹಂಗೆ ನನಗೆ. ಅದನ್ನು ಮುಗಿಸಿದ ಮೇಲೆ ಒಂದು ರೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಓಕೆ, ಟಾಟಾ, ಬಾಯ್, ಸಿ ಯು.